ನೀವು ರೊಕ್ಕ ಯಾಕೆ ತಗೋತೀರಿ ಬಡವ್ರಿಂದ? ನಿಮ್ಗೆ ಪಗಾರ ಬಿಟ್ಟಿಲ್ಲ, ನಿಮ್ಗೆ ಪುಲುಟ್ ಆಗಂಗಿಲ್ಲ ಅಂತ ಸರ್ಕಾರಕ್ಕೆ ನೀವು ಕಂಪ್ಲೇಂಟ್ ಮಾಡ್ರಿ, ಮುಚ್ಚಿ ಬಿಡ್ರಿ ಅಂಗಡಿ. ಕೊಡ್ತಾರ್ರಿ ಅವ್ರ ತಾಳ್ಮೆ ಇಲ್ರಿ, ಅವ್ರ ಪಗಾರ ಹೋಗ್ತಾವ್ರಿ, ದಿವಸ ತಿಂತೀನಿ. ಒಂದ್ ಐಟಮ್ ಇಟ್ಟು ಮಾರಂತಂದು ಅಂದಾರ. स्वागत है आपका हक आवाज में, मैं हूं शकील बागमारे। राशन माफिया एपिसोड 2। राशन माफिया की लूट मार का हमने किया था खुलासा कि किस तरह बीपीएल कार्ड रखने वाले गरीब परिवारों को लूटा जाता है, इस पर हमने उठाया है कदम। इन राशन माफिया जो गैर कानूनी तौर पर एक्स्ट्रा सामान देने के नाम पर और अंगूठा लगाने के नाम पर जबरन पैसा लूट रहे हैं, जब इसको जानने हमारे रिपोर्टर खुर्शीद आलम इन राशन दुकान पहुंचे तो देखिए किस तरह जनता से ज्यादा पैसे लूटे जा रहे हैं। शापीटी गिल्ली रेशन दुकान का नंबर है 10 नंबर दुकान। आइए यहाँ पर क्या देख रहे हैं? ಇಪ್ಪತ್ತು ರೂಪಾಯಿ ತಗೊಂಡು ಬರೀ ಅಕ್ಕಿ ಕೊಡ್ತಾರೆ, ರೊಕ್ಕ ಎಷ್ಟು ಕೊಟ್ರಿ? ಇಪ್ಪತ್ತು ರೂಪಾಯಿ ಕೊಡ್ರಿ. ಇಪ್ಪತ್ತು ರೂಪಾಯಿ ಎದಕ್ಕೆ ಕೊಟ್ರಿ? ಅಕ್ಕಿ ಫ್ರೀ ಕೊಡ್ತಾರೆ ಸರ್ಕಾರ. ಅದು ಏನು ಕೊಟ್ಟಾರ? ಸಾಸಿವೆ ಅದ ಎಲ್ಲರೂ ಕೊಡ್ಲಾಕತ್ತಾರ? ನಿಮ್ಗೆ ಕೊಟ್ಟಾರ? ಎಲ್ಲರೂ ಕೊಟ್ಟಿಲ್ಲ. ನಮಗೆ 38 ರೂಪಾಯಿ ತೋ ಆತ ಮೆಸೇಜ್ ಮೇ ಲೇಕಿನ್ ಇನ್ನು ದಿನಕ್ಕೆ 70 ರೂಪಾಯಿ ದೇತೆ. ಲೋಕ ಸೊ ಪಬ್ಲಿಕ್ 70 ರೂಪಾಯಿ ದೇತೆ. ಹಾಂ, ಮರಾಠಿದಾಗ ಜೀರೆ ಮುರಿ ಅನಿ ಸಾಬನ ಚಾಪುಡಿ ದಾಳ ದೇವಿ 100 ರೂಪಾಯಿ 100 ರೂಪಾಯಿ ಕೊಡ್ತಾರೆ ಇಲ್ರಿ? 38 ರೂಪಾಯಿ ಇದು 38 ರೂಪಾಯಿ ಅಕ್ಕಿ ಬ್ಯಾಳಿ ಬ್ಯಾಳಿ 38 ರೂಪಾಯಿ ಅಷ್ಟೇ ಬೇಕಾದ್ರೆ 38 ರೂಪಾಯಿ ತೋತಾವ್ ತೊಳಂದ್ರು ತೊಳಲ್ಲ. ಏನಂತಾರೆ ಎಷ್ಟು ಇಷ್ಟೇ ಐತೆ ಅಂತ ಹೇಳ್ತಾರೆ? ನಮ್ಮ ಕಡೆ ಎಷ್ಟು ನಾವು ಅಷ್ಟು ತಗೋಬೇಕು ಅಂತಾರೆ. ಅಷ್ಟೇ ಕೊಡಬೇಕು, ಯಾಕಂದ್ರೆ ನಿಮಗೆ ಮೆಸೇಜ್ ಬರ್ತಾವ. 38 ರೂಪಾಯಿ ತೊಗೊಂಡು ನೀವು ಅಲ್ಲಿ ರಾಷನ್ ತೊಗೋಬೇಕು. ನಿಮ್ಗೆ ಅದು ಉಳ್ಕಿದವ್ರು 10-12 ಐಟಮ್ ಕೊಟ್ಟರು, ನಿಮಗೆ 200-300 ತೊಗೊಂಡ್ರೆ ಕೊಡ್ತೀವಿ. ಮತ್ತೆ ನೀವು ಹೇಳಬೇಕಲ್ರಿ. जबकि सरकार की तयशुदा रकम 38 रुपए होने के बावजूद ये लोग इन गरीबों को किसी ना किसी बहाने लूट रहे हैं। जब हमारे रिपोर्टर यहाँ बी न्यूज नेशन के रिपोर्टर नहीं बल्कि बी न्यूज समाज सेवा संघ के कार्यकर्ता के हैसियत से सवाल किया, देखिए। ಬ್ಯಾಳಿ ಬ್ಯಾಳಿ ಕೊಳ್ಳಾಕತ್ತೀರೇನ್ರಿ? ಬ್ಯಾಳಿ ಬಂದಿಲ್ಲ, ಬರೀ ಅಕ್ಕಿ ಕೊಳ್ಳಾಕತ್ತಾರ. ರೊಕ್ಕ ಎಷ್ಟು ಕೊಳ್ಳಾಕತ್ತೀರಿ? ಎಷ್ಟು ಹೇಳ್ತಾರೆ ಕೇಳ್ರಿಲ್ಲ, ಯಾಕಂದ್ರೆ ಸರ್ಕಾರದಿಂದ ಫ್ರೀ ಬರ್ತಾವ ಅಕ್ಕಿ, ರೊಕ್ಕ ಕೊಡೋದು ಅವಶ್ಯಕತೆ ಇರಂಗಿಲ್ಲ. ಮತ್ತು ರೊಕ್ಕ ಯಾಕೆ ಕೊಳ್ಳಾಕತ್ತೀರಿ? ನೀವು ಮೆಸೇಜ್ ಬರ್ತಾವ ನಿಮ್ಗೆ, ಬ್ಯಾಳಿ ಕೊಟ್ರೆ 38 ರೂಪಾಯಿ ಕೊಡಬೇಕು, ಇಲ್ಕರ ಅಕ್ಕಿ ಇದ್ರೆ ಫ್ರೀ ಒಯ್ಬೇಕು. ಮತ್ತು ರೊಕ್ಕ ಎದ್ರದ್ದು ಬೇಳಾಗತ್ತಾರ? ನೀವು ಯಾಕೆ ಕೊಡ್ಲಾಕತ್ತೀರಿ ರೊಕ್ಕ ಹೇಳ್ರಿ ಅಕ್ಕವ್ರೆ. ಹಾಂ, ಈಗ ಎಷ್ಟು ತೊಗೊಳಾಕತ್ತಾರ ಇವರು? ಎದರ್ದು 20 ರೂಪಾಯಿ ತೊಗೊಳಾಕತ್ತಾರ ಕೇಳಿರಿ ನೀವು? ಹಾಂ, ಈ ಎದರ್ದು 20 ರೂಪಾಯಿ ತೊಗೊಳಾಕತ್ತೀರಿ? 20 ರೂಪಾಯಿ ಎದರ್ದು ಕೊಳ್ಳಾಕತ್ತೀರಿ ತೊಗೊಳಾಕತ್ತೀರಿ ನೀವು? ಇದರದು ಅಂದ್ರೆ ತಮ್ಮ ಇಂಪ್ರೆಷನ್ದು 10 ರೂಪಾಯಿ ತೊಗೊಳಾಕತ್ತೀರಿ? ಇಂಪ್ರೆಷನ್ ಅಂತಲ್ರಿ, ಹ್ಞೂ, ಅಲ್ಲಿ ಇದರದು ಪಗಾರ ಸಾಲ ಅಲ್ರಿ. ಹಾಂ ಹಾಂ, ಪಗಾರ ಸಾಲ ಇಲ್ಲ, ಅದಕ್ಕೆ ನೀವು ತೊಗೊಳಾಕತ್ತೀರಿ? ಈ ಸರ್ಕಾರದಿಂದ ಫ್ರೀ ಬರ್ಲಾಗತ್ತ ಬಡವ್ರ ಜನರಿಗೆ? 20 ರೂಪಾಯಿ ನೀವು 10 ರೂಪಾಯಿ 5 ಪೈಸೆ ತಗೋಬಾರ್ದು. ನೀವು ಸರ್ಕಾರದಿಂದ ಅವ್ರ ಡಿಪಾರ್ಟ್ಮೆಂಟ್ ಇಂದ ಹೇಳ್ಯಾರ ಇದರದು 10 ರೂಪಾಯಿ
ಇಪ್ಪತ್ತು ರೂಪಾಯಿ ತಗೋರಿ ಅಂತ. ನಾವು ಒಬ್ಬರೇ ಕಂಪ್ಯೂಟರ್ ಮಾಡಿ ಒಬ್ಬರೇ ಹಾಕೋದಾತದ್ರಿ. ಮಂದ್ರಿನಿಂದ ಪೆನ್ಷನ್ ಇಲ್ರಿ. ಅವ್ರದ್ದು ನಾವು 20 ಕಾರ್ಡ್ ಆತವ್ರಿ, 20 ಕಾರ್ಡ್ ಕೊಟ್ಟಿರ್ತೀವಿ. ಅವ್ರಿಗೆ ಹೇಳ್ಬೇಡ್ರಿ ಡಿಪಾರ್ಟ್ಮೆಂಟ್ ದಾಗ ನಮ್ಗೆ ಪಗಾರ ಬೀಳಂಗಿಲ್ಲ, ನಾವು ಬಡವ್ರದ್ದು 20 ರೂಪಾಯಿ 30 ರೂಪಾಯಿ 70 ರೂಪಾಯಿ ತಗೊಳಕತ್ತೀವಿ. ಅಂಗಡಿ ನಮ್ಗೆ ನಡೆಸ್ಲಾಕ ಆಗಂಗಿಲ್ಲ, ನಮ್ ಕೈಲಿಂದ ಆಗಂಗಿಲ್ಲ, ಬೇರೆ ಅವ್ರಿಗೆ ಕೊಡ್ರಿ ಅಂತ ಡಿಪಾರ್ಟ್ಮೆಂಟ್ಗೆ ನೀವು ಕಂಪ್ಲೇಂಟ್ ಮಾಡುದು. ಬಡವ್ರಿಗೆ ರೊಕ್ಕ ತಗೋಬಾರ್ದು, ಬಡವ್ರಿಗೆ ಹೇಳ್ರಿ ಪೆನ್ ಅವ್ರಿಗೆ ತಾಳ್ಮೆ ಇರ್ಬೇಕ್ರಿ. ಅವ್ರು ಬೇಡಿದ್ರೆ ಕೊಡ್ತಾರ, ಅವ್ರಿಗೆ ಏನ್ ಗೊತ್ತಾಗ್ಬೇಕು? ಬೇಡಿದ್ರೆ ಇಲ್ರಿ, ನೀವು 20 ಬೇಡಿದ್ರೆ ಕೊಡ್ತಾರ, 70 ಬೇಡಿದ್ರೆ ಕೊಡ್ತಾರ. ಅವ್ರು ಕೊಡ್ತಾರ್ರಿ, ಅವ್ರ ತಾಳ್ಮೆ ಇಲ್ರಿ, ಅವ್ರ ಪಗಾರ ಹೋತಾವ್ರಿ ದಿವಸ ತಿಂತೀನಿ. ಯಾಕೆ ಗೌರ್ಮೆಂಟ್ ಲಿಂದ ನಿಮ್ಗೆ ಇದು ಡಿಪಾರ್ಟ್ಮೆಂಟ್ ಲಿಂದ ಕಮಿಷನ್ ಬರಂಗಿಲ್ಲ ಹೇಳ್ರಿ. ನೀವು ಡಿಪಾರ್ಟ್ಮೆಂಟ್ಗೆ ಬಡವ್ರಿಗೆ ಸರ್ಕಾರದಿಂದ ಬಡವ್ರಿಗೆ ಉಚಿತವಾಗಿ ತಗೋತೀರಿ? ನೀವು ರೊಕ್ಕ ಯಾಕೆ ತಗೋತೀರಿ ಬಡವ್ರಿಂದ? ಫ್ರೀ ತಗೊಳ್ಳ, ನಿಮ್ಗೆ ಪಗಾರ ಬಿಟ್ಟಿಲ್ಲ, ನಿಮ್ಗೆ ಪುರುಟ್ ಆಗಂಗಿಲ್ಲ ಅಂತ ಸರ್ಕಾರಕ್ಕೆ ನೀವು ಕಂಪ್ಲೇಂಟ್ ಮಾಡ್ರಿ, ಮುಚ್ಚಬಿಡ್ರಿ ಅಂಗಡಿ, ಬೇರೆಯವ್ರಿಗೆ ಕೊಡ್ತಾರೆ. ಮತ್ತೆ ಪಗಾರ ಬೀಳಂಗಿಲ್ಲ, ಅದಕ್ಕೆ ನಾವು ತಗೊಳಕತ್ತೀವಿ ಅಂತ ಯಾಕೆ ಹೇಳಕತ್ತೀವಿ? ಮಾಡಿಲ್ಲ ಆಗಿಲ್ಲ ಅಂದ್ರೆ ಬಿಟ್ಬಿಡ್ರಿ ಅಂಗಡಿ, ಅಂಗಡಿ ಬಿಟ್ಬಿಡ್ರಿ. ತಿಳಿಸ್ರಿ ಸರ್, ಮೇಲೆ ಅಧಿಕಾರಿಗೆ ತಿಳಿಸ್ರಿ, ನಮ್ ಒಬ್ಬರಿಗೆ ಆಗಂಗಿಲ್ಲ, ಅದಕ್ಕೆ ನಾವು ಬಡವ್ರಿಗಳಿಂದ ರೊಕ್ಕ ತಗೊಳಕತ್ತೀವಿ ಅಂತ ಸರ್ಕಾರ ಫ್ರೀ ಅನೌನ್ಸ್ ಕೊಟ್ಟಾರ ನಿಮ್ಗೆ. ಮತ್ತೆ ನೀವು ಇವ್ರು ರೊಕ್ಕ ತಗೋತಾರ, ನೀವು ಕೊಡ್ತೀರಿ, ಯಾಕೆ ಕೊಡ್ತೀರಿ? ನೀವು ಕೇಳಿಲ್ಲ, ಕೇಳ್ಬೇಕು ನೀವು. ಸರ್ಕಾರ ಉಚಿತವಾಗಿ ಅನ್ನ ಭಾಗ್ಯ ಒಳಗ ಫ್ರೀ ಅಕ್ಕಿ ಕೊಡ್ಲಕತ್ತಾರ, ನೀವು ಅಕ್ಕಿ ಒಂದೇ ಕೊಡ್ಲಕತ್ತೀರಿ. ಬ್ಯಾಳಿ ಕೊಟ್ರ 38 ರೂಪಾಯಿ ಕೊಡ್ಬೇಕು, ಮೆಸೇಜ್ ಬರ್ತಾವ. ಬ್ಯಾಳಿ ಇಲ್ಲ ಏನಿಲ್ಲ, ಬರೀ ಅಕ್ಕಿ ಕೊಡ್ಲಕತ್ತೀರಿ, ಅದ್ರ ಮೇಲೆ 20 ರೂಪಾಯಿ ತಗೊಳಕತ್ತೀರಿ. ಮತ್ತೆ ಕೇಳಿದ್ರೆ ನೀವು ಹೇಳ್ತೀರಿ ಕಂಪ್ಯೂಟರ್ದು 10 ರೂಪಾಯಿ, ಮತ್ತೆ ಅದು ತೂಕ ಮಾಡೋದು 10 ರೂಪಾಯಿ, ಅದು ಲೇಬರ್ದು 10 ರೂಪಾಯಿ, ಇದು ಲೇಬರ್ದು 10 ರೂಪಾಯಿ ಅಂದ್ರೆ ಬಡವ್ರ ಮೇಲೆ ನೀವು ರೊಕ್ಕ ವಸೂಲಿ ಮಾಡ್ಲಕತ್ತೀರಿ. ನಿಮ್ ಕೈಲಿಂದ ಆಗಿಲ್ಲ ಅಂದ್ರೆ ಅಂಗಡಿ ಮುಚ್ಚಬೇಡ್ರಿ, ಬೇರೆಯವ್ರಿಗೆ ಕೊಡ್ತಾರ. ಒಬ್ಬರೇ ಮಾಡ್ತಾರ, ನಾವೇನಿಲ್ಲ, 20 ಮಂದಿ ಹೋತಾರಿ 12 ತನಕ ಬಂದ. ನೀವು 10 ಮಂದಿ ಹೋಗ್ಲಿ, ರೂಲ್ಸ್ ಪ್ರಕಾರ ನೀವು ಮಾಡ್ರಿ, 10 ಮಂದಿ ಹೋಗ್ಲಿ. ಒಂದ್ ತಿಂಗಳ ಯಾವಾಗ್ಲಿಂದ ಒಂದ್ ತಿಂಗಳ ಚಾಲು ಮಾಡ್ರಿ ಅಂಗಡಿ, ಒಂದ್ ತಿಂಗಳ ಚಾಲು ಮಾಡ್ರಿ ಅಂಗಡಿ. ಮುಂಜಾನೆ 8 ರಿಂದ ರಾತ್ರಿ 8 ತನಕ ಅಂಗಡಿ ಚಾಲು ಮಾಡ್ರಿ. ರಾತ್ರಿ ನೀವು ರೊಕ್ಕ ಕೊಡ್ತೀವಿ ಅಂತ ಹೇಳಿರೇನ್ರಿ ಅವ್ರಿಗೆ? ಟೈಮಿಂಗ್ ಇಲ್ರಿ, 8 ರಿಂದ 12 ತನಕ, 4 ರಿಂದ 7 ತನಕ ಐತೆ. ಅಷ್ಟೇ ಚಾಲು ಮಾಡ್ರಿ, ಎಷ್ಟ್ ಮಂದಿ ಹೋಗ್ತಾರ ಹೋಗ್ತಾರ ಚಾಲು ಮಾಡ್ರಿ ಒಂದ್ ತಿಂಗಳ ಅಂಗಡಿ. ಮರೇ 3 ದಿವಸ ಕೊಡ್ತಾರ, ಅವ್ರ ಪಾಪ ಅವ್ರು ಮುಂಜಾನೆ 8 ಪಾಳಿ ಇರ್ತಾರ, 3 ದಿವಸ ಆದ್ಮೇಲೆ ಬಂದ್ ಮಾಡಿ ಹೋಗ್ತೀರಿ. ಮತ್ತೆ ಎಷ್ಟ್ ಕಾರ್ಡ್ ಅದಾವ ಅಷ್ಟ ಆಗುತ್ತಲ್ಲ, ಚಾಲು ಮಾಡ್ಬೇಕು. ಡೈಲಿ 10 ಮಂದಿನೇ ಹೋಗ್ಲಿ, ರೊಕ್ಕ ಯಾಕೆ ಅವ್ರು ಬಡವ್ರ ಮೇಲೆ ಭಾರ ಹಾಕ್ತಿರಿ? ನೀವು ಕೇಳಲ್ಲ, ಯಾರಿಗೆ ಸಿಕ್ಕಿಲ್ಲ ಕೇಳಿಲ್ಲ, ಏನು ರೊಕ್ಕ ಕೊಡ್ಬೇಡ್ರಿ, ಫ್ರೀ ರೊಕ್ಕ. ಅವರು ಅಷ್ಟೇ ಕೊಡ್ರಿ ನೀವು, ಯಾವಾಗ ಬೇಕಾದ್ರೆ ಚಾಲು ಇರ್ತಾವ. ಮುಂಜಾನೆ ಬಂದ ಇನ್ನು ತಗೊಂಡ್ರ ಮತ್ ಬ್ಯಾಳಿ ತಗೊಂಡ್ರ 100 ರೂಪಾಯಿ. 100 ರೂಪಾಯಿ ಅಲ್ರಿ? 100 ರೂಪಾಯಿ ತಗೋತೀವಿ. ಇದು ನಿಮ್ಮ ಡಿಪಾರ್ಟ್ಮೆಂಟ್ ಫುಡ್ ಡಿಪಾರ್ಟ್ಮೆಂಟ್ಗೆ ಗೊತ್ತದವ ನೀವು ಎಲ್ಲ ಮಾಡ್ತೀರಂತ. ಅವ್ರಿಗೆ ಹೇಳ್ಯಾರ, ನೀವು ಹೇಳಿದ ಪ್ರಕಾರ, ನೀವು ಹೇಳಿದ ಪ್ರಕಾರ ಅವ್ರಿಗೆ ಹೇಳ್ಯಾರ ಮಾಡ್ಕೊರಿ ಅಂತ. ಒಂದ್ ಐಟಮ್ ಇಟ್ಟು ಮಾರಂತಂದು ಅಂದಾರ. ನೀವು ಹೇಳಿದ ಪ್ರಕಾರ ಅವ್ರಿಗೆ ಹೇಳ್ಯಾರ ಮಾಡ್ಕೊರಿ ಅಂತ. ಒಂದ್ ಐಟಮ್ ಇಟ್ಟು ಮಾರಂತಂದು ಅಂದಾರ. ನೀವು ಹೇಳಿದ ಪ್ರಕಾರ ಅವ್ರಿಗೆ ಹೇಳ್ಯಾರ ಮಾಡ್ಕೊರಿ ಅಂತ. ಒಂದ್ ಐಟಮ್ ಇಟ್ಟು ಮಾರಂತಂದು ಅಂದಾರ. ಅಂದಾರ ಯಾವ ಸಾಹೇಬ್ರು ಹೇಳ್ಯಾರಿ? ಅವ್ರಿಗೆ ಮೆಸೇಜ್ ಉಳ್ಕಿದೆಲ್ಲ ನೀವು ಇದು ಕೊಟ್ಟು 100 ರೂಪಾಯಿ ತಗೋತೀರಿ. ಇದು ಅಂಗಡಿ ನಂಬರ್ ಎಲ್ಲಾರು ಒಟ್ಟ ತಗೋದ್ರಿ, ಒಬ್ಬೊಬ್ಬರು ಒಂದೊಂದು ತಗೋತಾರ, ಒಂದೊಂದು ತಗೋರು. ಅಂಗಡಿ ನಂಬರ್ 711 ಏರಿಯಾ ಜೋರಾಪುರ. ತೋ ಆಪನೆ ದೇಖಾ ಕಿಸ್ ತರಹ ಅಧಿಕಾರಿಯೋ ಪರ್ ಭೀ ಇಲ್ಜಾಮ್ ಲಗಾಯೇ ಜಾತೆ ಹೈ ಕಿ ಇನ್ಹೀ ಕೆ ಕಹನೆ ಪರ್ ಹಮ್ ಪೈಸೆ ಔರ್ ಸಾಮಾನ್ ಬೇಚ್ ರಹೇ ಹೈ. ಅಬ್ ಜರಾ ಯೇ ಭೀ ದೇಖಿಯೇ, ಫುಡ್ ಇನ್ಸ್ಪೆಕ್ಟರ್ ಚೌಹಾನ್ ನೇ
जब हमारे रिपोर्टर से बात की तो इस अधिकारी ने कबूल किया, हाँ सामान रख सकते हैं। देखिए तो राशन शॉप में राशन के अलावा जो एक्स्ट्रा माल बेचते हैं, चाय पत्ती है, इसके अलावा साबुन है, तेल है, हल्दी है, राया है, जीरा है, ये सब बेचते हैं। तो दुकानदारों का कहना है कि वो आपने उन्हें परमिशन दी है बेचने की। वो गवर्नमेंट से भी ऑर्डर है, वो गवर्नमेंट से भी ऑर्डर है, उसके साथ बेच रहे हैं क्या? वो जो क्या कहते हैं उसे, जोर से नहीं देना है, होता है माड़ी कोड़वांगिल्ल, ಒತ್ತಾಯ ಮಾಡಿ ಕೊಡೋಂಗಿಲ್ಲ ಇಲ್ಲ ಆರ್ಡರ್ ಅದೋ 93 ಒಳಗೆ ಓಪನ್ ಮಾರ್ಕೆಟ್ ಜೊತೆಗೆ ಮಾರ್ಬೋದು ಅಂತಿದ್ರೆ 93 ಒಳಗೆ ಓಪನ್ ಮಾರ್ಕೆಟ್ ಜೊತೆಗೆ ಮಾರ್ಬೋದು ಅಂತಿದ್ರೆ 93 ಅದ ಆಮೇಲೆ ಅಮೆಂಡ್ಮೆಂಟ್ ಯಾವ ಆರ್ಡರ್ ಪಾಸ್ ಆಗಿಲ್ಲ ನೀ ಅದು ಒತ್ತಾಯ ಮಾಡಿ ಕೊಡ್ಬೇಕು ಇಲ್ಲ ಇಲ್ಲ ಮಾರುದು ಆರ್ಡರ್ ನೀವು ಹೇಳ್ತೀರಿ ಆರ್ಡರ್ ಅದಾವ ಅಂತ ನಿಮ್ಮಲ್ಲಿ ಇತ್ತು ಕರ್ಮ ಮೊದಲಿತ್ತು ಯಾವಾಗ ಮುಗಿತ್ರಿ ಅದು ಯಾವಾಗ ಬ್ಯಾನ್ ಆಯ್ತು सुना आपने। अब जरा ये भी देखिए, जब हमारे रिपोर्टर ने कहा कि आपके अधिकारी फूड जॉइंट डायरेक्टर कोडली ने कहा है कि कोई भी किराना सामान नहीं रख सकते, तो फौरन अपनी बात को पीछे लेते हुए क्या कहते हैं आप ही सुनिए। ನಿಮ್ಮ ಹೈಯರ್ ಆಫೀಸರ್ ಹೇಳ್ತಾರೆ ಏನು ಮಾರೋದು ಪರ್ಮಿಷನ್ ಇಲ್ಲ, ಮದರ ಆರ್ಡರ್ ಇತ್ತು ಮಾರ್ತಿದ್ದೀನಿ, ಈಗ ಕಡ್ಡಾಯವಾಗಿ ಏನು ಮಾರ್ಲಕ್ಕ ಸಾಧ್ಯ ಇಲ್ಲ ಅಂತ ಅವ್ರು ಹೇಳ್ತಾರೆ. ನೀವು ಹೇಳ್ತೀರಿ 93 ಪರ್ಮಿಷನ್ ಇಲ್ಲ, ಮೊದ್ಲಿತ್ತು ಇವಾಗ ಇಲ್ಲ, ಮೊದ್ಲಿತ್ತು ಇವಾಗ ಇಲ್ಲ, ಮೊದ್ಲಿತ್ತು ಇವಾಗ ಇಲ್ಲ, ಮೊದ್ಲಿತ್ತು ಇವಾಗ ಇಲ್ಲ, ಅದು ಇವಾಗಲೂ ಮಾಡ್ತಾರಲ್ಲ ನೀವು ಏನು ಇಲ್ಲ ಇಲ್ಲ ಮಾಡೋದೇ ತಪ್ಪಲ್ಲ ಒತ್ತಾಯ ನೆಕ್ಸ್ಟ್ ಅದು ಸೆಕೆಂಡ್ರಿ, ಮಾರುದು ಪರ್ಮಿಷನ್ ನೀವು ಕೊಟ್ಟರೆ ಅವ್ರು ಹೇಳ್ತಾರೆ ನಾವು ಸಾಹೇಬ್ರಿಗೆ ಫುಡ್ ಆಫೀಸರ್ಗೆ ಎಲ್ಲ ಗೊತ್ತದವ, ಅವ್ರಿಗೆ ಮಾಹಿತಿ ಅದಾವ, ನಾವೆಲ್ಲ ಮಾರ್ತೀವಿ ಅಂತ ಅವ್ರು ಹೇಳ್ತಾರೆ. ನೀವೇನು ಹೇಳ್ತೀರಿ? ಇಲ್ಲ ಮಾರ್ಬೇಕಂತ. ನೀವು ವಿಸಿಟ್ಗೆ ಚೆಕ್ಕಿಂಗ್ ಹೋಗ್ತಿರಲ್ಲ, ಅವಾಗ ನಿಮ್ಗೆ ಕಂಡು ಬಂದಿಲ್ಲರಿ ಇದು ರಾಯ ಜೀರಾ ಕೊಡಬೇಡ್ರಿ, ಮುಖ್ಯವಾಗಿ ಹೇಳಿರಿ, ನಾವು ಅಫಿಷಿಯಲಿ ಏನು ಕೊಟ್ಟಿಲ್ಲ ಹೇಳಿ ಅವ್ರಿಗೆ. ನೀವು ಇನ್ನು ಇನ್ನೂರಿಗೆ ಏನೂ ಆ್ಯಕ್ಷನ್ ತಗೊಂಡಿಲ್ಲ? ಅವರಲ್ಲಿ ಹೇಳಿದ್ಮೇಲೆ ನಾವು ಅವ್ರಿಗೆ ಅವ್ರ ಮೇಲೆ ಏನು ನಾವಿನ್ನು ಎಸ್ ಬಿಟ್ಟು ಬಿಡ್ತೀವ್ರಿ ಅಂತಂದ್ಮೇಲೆ ನಾವೇನು ಬಿಡ್ತೀವ್ರಿ ಅಂತ ಹೇಳ್ತಾರೆ, ಮತ್ತೆ ಚಾಲು ಮಾಡ್ತಾರೆ. ನಾವ್ಯಾರು ಇದನ್ನು ಮಾಡಿಸ್ತೀವಿ, ಈಗ ನಾವು ತೋರಿಸಿದ್ಮೇಲೆ ಏನು ಮಾಡ್ತೀರಿ? ಬಂದು ಮಾಡಿಸ್ತೀವಿ. ಈಗ ನಾವು ತೋರಿಸಿದ್ಮೇಲೆ ಏನು ಮಾಡ್ತೀರಿ? ಬಂದು ಮಾಡಿಸ್ತೀವಿ. ಈಗ ನಾವು ತೋರಿಸಿದ್ಮೇಲೆ ಏನು ಮಾಡ್ತೀರಿ? ಬಂದು ಮಾಡಿಸ್ತೀವಿ. ಏನು ಆ್ಯಕ್ಷನ್ ತಗೋತೀರಿ? ಬಂದ್ ಮಾಡಿಸ್ತೀವಿ. ಬಂದ್ ಮಾಡಿಸ್ತೀರಿ, ಏನೇನು ಆ್ಯಕ್ಷನ್ ತಗೋತೀರಿ? ನಾವು ಬಂದ್ ಮಾಡಿಸ್ತೀವಿ. तो देखा आपने, ये है हमारे अधिकारी। इनके बातों से सीधे सीधे पता चलता है कि ये अधिकारी भी इन राशन माफियाओं के साथ मिले हुए हैं, तभी ये लोग बिना किसी अधिकारी को डरे गरीब जनता को डरा कर पैसे लूटते हैं। डीसी एसपी शट्टनवर जी, देखिए अपने अधिकारियों को किस तरह झूठ बोलते हैं और फौरन अपनी बात बदल भी लेते हैं। क्या इन अधिकारियों पर, इन राशन माफियाओं पर कार्रवाई की जाएगी या नहीं, देखना बाकी है। अब जरा ये भी देखिए, फूड जॉइंट डायरेक्टर कोडली से हमारे रिपोर्टर ने सवाल किया तो इन्होंने क्या कहा था? इन्नू एनर कंड बंतु अंतंद्र न्याय बिले अंगडी ऐति अंतंद्र बरे अक्की ಮತ್ತು ಬೇಳೆ ಇವೆರಡನ್ನು ಮಾತ್ರ ವಿತರಣೆ ಮಾಡಬೇಕು, ಉಳಿದದ್ದನ್ನು ವಿತರಣೆ ಮಾಡಬಾರ್ದು ಅಂತ ಕಟ್ಟುನಿಟ್ಟಾಗಿ ಹೇಳಿದೀವಿ. ಇನ್ನೂ ಹಂಗೆ ಕಂಡು ಬಂತು ಅಂದ್ರೆ ನೆಲ ತಗಿಸಾಕ್ತಿ ಇಲ್ಲ, ಹಂಗೆ ಇವತ್ತು ನೀವು ಹಂಗೆ ಅದು ಮಾಡಿಸ್ತೇವೆ. ಒಂದೇನು, ಇದು ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ಬೇಕು, ಒಂದು ಕಿರಾಣಿ ಅಂಗಡಿ ಅದನ್ನು ಕೂಡ ನಡೆಸ್ತೀವಿ ಅಂತಂತಂದ್ರೆ ನಮ್ಮ ನ್ಯಾಯಬೆಲೆ ಅಂಗಡಿ ಬಿಟ್ಬಿಟ್ರೆ ನೀವು ಕಿರಾಣಿ ಅಂಗಡಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಇದು ನ್ಯಾಯಬೆಲೆ ಅಂಗಡಿಯನ್ನು ನಡೆಸ್ಬೇಕು, ಒಂದು ಕಿರಾಣಿ ಅಂಗಡಿ ಅದನ್ನು ಕೂಡ ನಡೆಸ್ತೀವಿ ಅಂತಂತಂದ್ರೆ ನಮ್ಮ ನ್ಯಾಯಬೆಲೆ ಅಂಗಡಿ ಬಿಟ್ಬಿಟ್ರೆ ನೀವು ಕಿರಾಣಿ ಅಂಗಡಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಮತ್ತೆ 70 ರೂಪಾಯಿ ತಗೋತಾರೆ ಅವರು, 80 ರೂಪಾಯಿ ತಗೋ. ಸ್ಪೆಸಿಫಿಕ್ ಆಗಿ ಕಂಪ್ಲೇಂಟ್ ಬಂತು ಅಂದ್ರೆ ಇಂಥಲ್ಲಿ ಅಂತ ಹೇಳ್ರಿ, ಇಮಿಡಿಯೇಟ್ ಆಗಿ ಸಸ್ಪೆಂಡ್. ಈಗ ನಾವು ರಿಯಾಲಿಟಿ ಚೆಕ್ ಮಾಡ್ಲಾಗುತ್ತೇವೆ ಸರ್, ಅಂತ ನಾವು ಶೂಟಿಂಗ್ ಮಾಡಿ ಗ್ರಾಹಕರಿಗೆ ಕೊಟ್ಟು ನೀವು ಏನ್ ಆಕ್ಷನ್ ತಗೋತೀರಂತ ಸಸ್ಪೆಂಡ್ ಮಾಡ್ತೀವಿ.
ಸಸ್ಪೆಂಡ್ ಮಾಡ್ತೀವಿ. ಅದಕ್ಕೂ ಏನು ಮುಲಾಜಿಲ್ಲ. क्या फूड जॉइंट डायरेक्टर कोडली अपने अधिकार या अपने वादा भूल गए हैं, ये भी देखना बाकी है. हम तो जनता से, उन हजारों सोशल ग्रुपों से, उन संगठनों से कहेंगे, आपका भी फर्ज बनता है इन माफियाओं पर आवाज उठाइए और गरीब जनता को इन लुटेरों से बचाइए. हम तो अपना फर्ज निभाते रहेंगे और ऐसे माफियाओं को बेनकाब करते रहेंगे. आगे देखिए और ऐसे राशन माफियाओं को हम करेंगे बेनकाब. तो देखते रहिए आपका अपना बी न्यूज़ नेशन, हक की आवाज़.